नमस्कार वीडियो नोड़ वीक्षक व्यार्थी बलग के इवती वीडियो कोरल ड्रा कल्ता कोरल ड्रागे ना यहाँ केस मत कोरल ड्रागे यहाँ एडिटिंग वीडियो तल्सकोड़ता इवते फस्ट टाइम यूट्यूब ना वीडियो नोड़ता नानो प्रति वीडियो महिला बेगे वीडियो कड़गे सब्सक्रेब बटन का सब्सक्रेबरी बाजू बेलन घंटे कान अदू बारिट्रप अरे नानो प्रति वीडियो महिता फोन मेले धन धन नोटिफिकेशन बंद मन कुछ आराम सारी फोटोशॉप कलियो बेसिक कंप्यूटर मत कोरल ड्रा हलवर साफ्टवेर कलस्तान मन कुछ आराम कंप्यूटर कलियोश निम्बे दयु वीडियो पूर्ति नोड़ गेनकोता कोरल ड्रा ना यहाँ केस मत कोरल ड्रा फस्ट क्लास ना इंट्रोडक्षन यहाँ अदर ना यहाँ केस गोत वीडियो स्किप पूर्ति नोडे नानेन स्टार्ट अनो बटन कंप्यूटर आ स्टार्ट अनो बटन मेले हम क्ली कंप्यूटर साफ्टवेर महिता गोत साफ्टवेर निम्न कंप्यूटर नन कोरल ड्रा बे स्वल्प के बोलो आल प्रोग्राम मेले क्लिक कोरल ड्रा ग्राफिक्स अंत हनर्ड वर्षन कोरल ड्रा 12 इदे नन कड़े नानता कोरल ड्रा ओपन मोता बेरे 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 केस बेरे बेरे अप्लिकेशन कोरल ड्रा को नन एडिटिंग अदर नान कोरल ड्रा 12 अंत ओपन मोता मेलगे ओपन करेक्ट आगे ओपन आगता ओपन आगता है फस्ट टाइम नोड़ता है स्व गाबरी अन्सबीत मर हेल्स ऐन भारी इजी आम मन को नोड़ दिन वीडियो अंदर कूगढ़ कोरल ड्रा कल मत हेकोड़ी दयु करेक्टी वीडियो नोड़ अस्टे निम्स ओके नानस पूर्ति पर्फेक्ट आगे एला टूल महिति को एडिटर केस प्रति दिन हेल्ता होता है प्रति वीडियो तपलारदे नोड़ता होगी ओके बंदा फस्ट वेलकम टू कोरल ड्रा 12 अंत इल्ली बर्तिदंगने मोदले नावु फैल रेडी माड्कोबहुदु सपोज माडिरो फैल इत्तु अंद्रे इल्लिंद ओपन माड्कोबहुदु सपोज इवागले रीसेंट माडि क्लोज माडिरुवंत फैल इत्तु अंद्रे नावु इल्लिंद ओपन माड्कोबहुदु मत्ते कोरल ड्रा ओळगडे निमगे एनादरू ट्यूटोरियल्स बेकागित्तु अंद्रे कोरल ड्रा ट्यूटोरियल्स मेले होद्रे आन्लैन इरबेकु अल्लिंद नावु कोरल ड्रा ट्यूटोरियल्स कूड पडेयबहुदु नेक्स्ट न्यू टेम्प्लेट अंद्रे इदरोळगडे इरतक्कंत केलवोंदु टेम्प्लेट्स गळन्न पत्रिकेगळन्न ऑलरेडी डिसैन माडोदु इरुत्ते अदन्न नीवु तगोंडु एनु माड्बहुदु केलसवन्न टाइटल बार बार टाइटल बार निम टाइटल कमेंट्स पटकने सॉफ्टवेयर नेक्स्ट केळगडे मेनू बार इवेन कानसगतवल इवेल्ल मेनू बार मनी इदु मेल मनी हेसर इवु मनी मंदी हेसर ओळग एन मनेग इर्तीवल्ल अवरद हेसर प्रतियोब्रिगे ओब्बोब्रि केलस इर्तव नम्म मनेग नावु इद्दिर्तीवल्ल एल्लारिगे ओंदोंद क्यारेक्टर्स इर्तव ओब्ब हाड हाचिद्रे डान्स इर्तव ओब्ब हलगि बारसिद्रे कुणेक स्टार्ट माड्तान ओब्ब मत्ते बेरे बेरे केलस नीर बत्तव जाग माडुवंत स्टाइल ई तर बेरे बेरे एन इर्तद अवरवर गुणलक्षणगळु इवकर ओळग अडगिर्तव मेनू बार्स अंत करीती मनी हेसर मनी मंदी हेसर अलगड़ ऐनवल ऑप्शन्स ऑप्शन्स अंत करीती ಗೊತ್ತಾಗಿದೆ ಈಜಿ ಹೇಳಿ ಕೊಡ್ತಾ ಇದೀನಿ ಕೋರಲ್ ಡ್ರಾ ಇದು ಟೈಟಲ್ ಬಾರ್ ಕೆಳಗಡೆ ಕಾಣಿಸೋದು ಮೆನು ಬಾರ್ ಇದೇನ್ ಬರ್ತಿದ್ಯಲ್ಲ ಇದನ್ನ ನಾವು ಏನು ಹೇಳ್ತೀವಿ ಆಪ್ಷನ್ಸ್ ಬಾರ್ ಅಂತ ಕರೀತೀವಿ ಇಲ್ಲೇನ್ ಕಾಣಿಸ್ತಿದ್ಯಲ್ಲ ಇದು ಪೂರ್ತಿ ಬಂದ್ಬಿಟ್ಟು ಏನಾಗಿರುತ್ತೆ ಏನಂತ ಕರೀತೀವಿ ನಾವು ಇದನ್ನ ಆಪ್ಷನ್ಸ್ ಬಾರ್ ಅಂತಾನು ಕೂಡ ಕರೀಬಹುದು ಇಲ್ಲೇನ್ ಕಾಣಿಸ್ತಿದ್ಯಲ್ಲ ಆಪ್ಷನ್ಸ್ ಬಾರ್ ಅಂತಾನು ಕೂಡ ನಾವು ಕರೀಬಹುದು ಇದರ ಒಳಗಡೆ ಪೇಜ್ ಸೆಟಪ್ ಅನ್ನು ಕೂಡ ನಾವು ಇಲ್ಲಿಂದ ಇವಾಗ ಮಾಡ್ಕೋಬಹುದು ಇಲ್ಲಿ ನೋಡಿ ಇಲ್ಲಿ ಏನ್ ಕಾಣಿಸ್ತಾ ಇದೆ ಲೆಟರ್ ಅನ್ನೋದಿದೆ ಫಸ್ಟ್ ಪೇಜ್ ಸೆಟಪ್ ಮಾಡ್ಕೊಳ್ಳೋಣ ಇಲ್ಲಿ ನನಗೆ ಯಾವ ಸೈಜ್ ಒಳಗೆ ಬೇಕಾಗಿದೆ A4 ಸೈಜ್ ಒಳಗೆ ಬೇಕೋ ಯಾವ ಸೈಜ್ ಒಳಗೆ ಬೇಕೋ ಯಾವ ಇಲ್ಲಿ ಎಲ್ಲ 18 ಸೈಜ್ ಬಂದಿರ್ತಾವ ನಿಮಗೆ ಯಾವ ಸೈಜ್ ಒಳಗೆ ಮಾಡಬೇಕಾಗಿದೆ ಆ ಸೈಜ್ ಒಳಗೆ ತಗೊಂಡ್ಬಿಡೋದು A4 ಸೈಜ್ ಬೇಕೋ A4 ಸೈಜ್ ಬತ್ತ A4 ಸೈಜ್ ದ ಇಂಚ್ ಒಳಗೆ mm ಒಳಗೆ ಬಂದಿರ್ತದೆ ತಲೆ ಕೆಡಿಸ್ಕೋಬೇಡಿ ಇನ್ನೊಂದು ಈ ತರ ಉದ್ದದ ಇಮೇಜ್ ಈ ತರ ಉದ್ದ ಬಂದ್ರೆ ನನಗೆ ಅಡ್ ಆಗಬೇಕಾಗಿತ್ತು ಅಂದ್ರೆ ಇಲ್ಲಿ ಅಡ್ ಇರ್ತದೆ ಟಕ್ ಅಂತ ಕ್ಲಿಕ್ ಮಾಡಬೇಡಿ ಪೇಜ್ ಅಡ್ ಆಗಿಬಿಡ್ತದೆ ಗೊತ್ತಾಗುತ್ತದೆ ಅಡ್ ಆಗಿಬಿಡ್ತದೆ ಅದಾದ ಮೇಲೆ ಮುಂದೆ ಅಂದ್ರೆ ಇರ್ತಕ್ಕಂತ ಇವೆಲ್ಲ ಆಪ್ಷನ್ಸ್ ಗಳು ಅಷ್ಟೇ ಯೂಸ್ ಆಗಲ್ಲ ಅದು ಯೂಸ್ ಆದಾಗ ಹೇಳ್ಕೊಡ್ತೀನಿ ಈ ತರ ಬಂದಾಗ ಯುಎಲ್ ಏನದಪ್ಪ ಇಲ್ಲಿ ಕಾಣಿಸಕತ್ತಾವ ನೋಡಿ ನೀವು ಟೂಲ್ ಬಾರ್ ಯಾವ ಬಾರ್ टूल बार मत हेबड़े मत एडिटिंग ऑप्शन्स नोड़ी टूल्स बार अंत ना करी बाजून कौन
ಇಲ್ಲಿ ಕಲರ್ ಕಲರ್ ಇವೆಲ್ಲ ಕಲರ್ ಗೆ ಕಲರ್ ಪ್ಲಾಂಟ್ ಅಂತ ಕರೀತೀವಿ ಯಾವ ಪ್ಲಾಂಟ್ ಕಲರ್ ಪ್ಲಾಂಟ್ ಕೆಳಗಡೆ ಇದು ಸ್ಲೈಡರ್ ಪೇಜ್ ಸರಿಸುವಂತ ಇದು ಸ್ಲೈಡರ್ ಆಗಿರುತ್ತೆ ಇಲ್ಲಿ ನೋಡಿ ಸ್ಲೈಡ್ ಆಗಿರುತ್ತೆ ಕಾಣಿಸ್ತಾ ಇದೆಯಾ ಈ ತರ ಸ್ಲೈಡ್ ಅನ್ನು ನಾವು ಏನು ಮಾಡಬಹುದು ಯೂಸ್ ಮಾಡ್ಕೋಬಹುದು ಗೊತ್ತಾಗ್ತಿದೆಯಾ ಇವೆಲ್ಲ ಇಮೇಜಸ್ ಗಳನ್ನು ಮತ್ತೆ ಯಾವ ತರ ಕೆಲಸ ಮಾಡಬಹುದು ಅನ್ನೋದು ಕೂಡ ಗೊತ್ತಾಗ್ಬಿಡುತ್ತೆ ಮೊದಲನೇದಾಗಿ ಇಂಟ್ರೊಡಕ್ಷನ್ ಆಗಿದೆ ಮತ್ತೆ ಮುಂದಿನ ಕ್ಲಾಸ್ ಒಳಗೆ ಏನು ಮಾಡ್ತಾ ಇದ್ದೀನಿ ಇದರ ಒಳಗಡೆ ಒಂದು ಕೆಲಸವನ್ನು ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಓಕೆ ಇವತ್ತು ಬೇಸಿಕ್ ಆಗಿ ಇದರ ಬಗ್ಗೆ ಮಾಹಿತಿ ಗೊತ್ತಾಗಿದೆ ಯಾವ ತರ ಫೇಸ್ ತಗೋಬೇಕು ಯಾವ ತರ ಇರುತ್ತೆ ಏನೇನು ಹೇಳ್ಬೋದು ಅನ್ನೋದು ಕೂಡ ಗೊತ್ತಾಗ್ಬಿಟ್ಟಿದೆ ನೆಕ್ಸ್ಟ್ ವಿಡಿಯೋದೊಳಗಡೆ ಮೊದಲನೇ ಟೂಲ್ ಮತ್ತೆ ಇವೆರಡು ಟೂಲ್ಸ್ ಗಳನ್ನು ತಗೊಂಡು ಸೇಫ್ ಟೂಲ್ ಮತ್ತೆ ಇದನ್ನ ಪಿಕ್ ಟೂಲ್ ಏನು ಕೆಲಸ ಮಾಡುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದೊಳಗೆ ಹೇಳ್ಕೊಳ್ಳಿಕ್ಕೆ ಬರ್ತಾ ಇದ್ದೀನಿ ದಯವಿಟ್ಟು ವಿಡಿಯೋನ ತಪ್ಪಲಾರದೆ ನೋಡಬೇಕಾಗಿತ್ತು ಅಂದ್ರೆ ಮುಂದಿನ ವಿಡಿಯೋ ನೋಡಬೇಕಾಗಿದೆ ಏನ್ ಮಾಡ್ಬೇಕು ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಬಾಜು ಒಂದು ಬೆಲ್ ಐಕನ್ ಗಂಟಿ ಬರ್ತದೆ ಅದಕ್ಕೂ ಬಾರಿಸಿ ಬಿಟ್ರಪ್ಪ ಅಂದ್ರೆ ನಾನು ಮುಂದೆ ಮಾಡುವಂತ ವಿಡಿಯೋ ನಿಮ್ಮ ಫೋನಲ್ಲಿ ನೋಟಿಫಿಕೇಶನ್ ಬಂದಿರುತ್ತೆ ನೀವು ಮನೆಯಲ್ಲೇ ಕುತ್ಕೊಂಡು ನಾನು ಮಾಡುವಂತ ಪ್ರತಿಯೊಂದು ವಿಡಿಯೋಸ್ ಗಳ ಮಾಹಿತಿಯನ್ನ ನಿಮಗೆ ಬಂದಿರುತ್ತೆ ನೀವು ಮನೆಯಲ್ಲೇ ಕುತ್ಕೊಂಡು ಕೊರಲ್ ಡ್ರಾ ಮತ್ತೆ ಫೋಟೋಶಾಪ್ ಬೇಸಿಕ್ ಕಂಪ್ಯೂಟರ್ ಪ್ರತಿಯೊಂದು ಕ್ಲಾಸ್ ಅನ್ನ ಕಲಿಬಹುದು ಮುಂದಿನ ವಿಡಿಯೋದೊಳಗೆ ಏನ್ ಮಾಡ್ತಾ ಇದ್ದೀನಿ ಇದರಲ್ಲಿ ಯಾವ ತರ ಎಡಿಟ್ ಮಾಡಬಹುದು ಅನ್ನೋದನ್ನ ಇವೆಲ್ಲ ಟೂಲ್ಸ್ ಗಳನ್ನ ಅಪ್ಲೈ ಮಾಡ್ಕೊಂಡು ಕೆಲಸ ಮಾಡಿ ತೋರಿಸ್ತಾ ಇರ್ತೀನಿ ಹಾಗೆ ಮುಂದಿನ ವಿಡಿಯೋಗಾಗಿ ವೇಟ್ ಮಾಡ್ತಾ ಇರಿ ಮತ್ತೆ ಸಿಗೋಣ ಬೇರೆ ವಿಡಿಯೋದೊಂದಿಗೆ ನಮಸ್ಕಾರ.